ಏಕೆ ಏಕೆ ಶಕುನಿ ಮೌನವಾಗಿ ನಿಂತೆ? ಏನಾಯಿತು ನಿನ್ನ ಶಪಥ? ಏನಾಯಿತು ಅಂದು ನೀನು ಕೌರವನ ಮೇಲೆ ಮಾಡಿದ ಪ್ರತಿಜ್ಞೆ? ಮರೆತೆಯ ಶಕುನಿ? ದುರ್ಯೋಧನನ ಅನ್ನಕ್ಕೆ ಮರುಳಾಗಿ ಮಾಡಿದ ಪ್ರತಿಜ್ಞೆಯನ್ನೇ ಮರೆತೆಯ? ಮರೆಯಬೇಡ. ಹಾಗೇನಾದರೂ ನೀನು ಮರೆತೆಯಾದರೆ ಆ ನಿನ್ನ ಸಹೋದರರ ಆತ್ಮಗಳು ಭೂತ ಪ್ರೇತಗಳಾಗಿ ನಿನ್ನನ್ನು ಹಿಂಸಿಸುವವು. ಅಲ್ಲಿ ನೋಡು, ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನು ಹವೇಳನ ಮಾಡುತ್ತಿರುವ ಹದಮ ಮರುಳೆಗಳೇ ಸಾಧು. ಏನೀ ಬಗೆಯ ಕುವಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತಖಂಡಕ್ಕೆ ಕುವಕ ಕುಟಿಲ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟ ದ್ಯೂತ ವಿದ್ಯಾ ವಿಶಾರದನಾದ ಈ ಶಕುನಿ ಹೊಡನೆಯು ನಿಮ್ಮಗಳ ಸರಸ ಸಲ್ಲಾಪ. ಓ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ಧೂರ್ತ ದುರ್ಜಾತ ದುರುಳ ದುಷ್ಟ ದುರ್ಯೋಧನ, ನಿನ್ನ ಅಪಜಯದ ಅಪಮೃತ್ಯುವಿಗೆ ಅಮಂಗಳದ ನಾಂದಿಯನ್ನು ಹಾಡಿ ಗಾಂಧಾರ ವಂಶಜರು ಹರಣ ತೊರೆದು ಎಷ್ಟು ವರ್ಷಗಳು ಹುರುಳಿ ಹೋದವು ಗೊತ್ತೇ? ಅದೆಷ್ಟು ವರ್ಷಗಳು ಹುರುಳಿ ಹೋದವು ಗೊತ್ತೇ? ಗತ ವರುಷಗಳ ನೆನಪು ಮರುಕಳಿಸಿ ಬರುತ್ತಿದೆ. ಅನ್ನ ನೀರಿಲ್ಲದೆ ಹಸು ನೀಗಿದವರ ಆರ್ತನಾದ ನನ್ನಂತರಾತ್ಮದ ಹೊಡಲನ್ನೇ ಕದಡಿ ಕೊರೆಯುತ್ತಿದೆ. ಕಣ್ಣೆದುರಿಗೆ ನಡೆದ ಆ ಸುರಿ ಕೃತ್ಯದ ಘೋರಯಾತನೆ ನನ್ನೀ ಕರುಳ ತಾವನ್ನೇ ಹಿರಿದು ನರಳಿಸುತ್ತಿದೆ. ನನ್ನ ಸೋದರಿ ಗಾಂಧಾರಿ ದೇವಿಯ ಮಾನಸಿಕ ವೇದನೆ ಕಣ್ಣಿದ್ದು ಕುರುಡಿಯಂತೆ ಪತಿಯನ್ನನುಸರಿಸಿ ನಡೆಯುವ ಮಾನವತಿಯ ಆದರ್ಶತೆಯನ್ನು ಕಂಡು ನನ್ನ ಹೃದಯ ಕರಗಿ ನೀರಾಗಿ ಹರಿಯುತ್ತಿದೆ. ಕಣ್ಗಳಿಗೆ ಕಂಗೊಳಿಸುವುದೆಲ್ಲ ಕಾರಾಗೃಹವಾಗಿ, ಕಿವಿಯಲ್ಲಿ ಕೇಳುವ ಕೂಗು ಕರ್ಕಶದ ಕಿಡಿಯಾಗಿ, ನಾನು ನಿಂತ ನೆಲವೇ ಶತಜೀವಗಳ ಚಿತೆ ಉರಿಸುವ ಮಸಣವಾಗಿ ಕಾಡುತ್ತಿದೆ, ನನ್ನನ್ನು ಕಾಡುತ್ತಿದೆ. ಅಂದು ಸೇಡಿನ ಕಿಡಿಯಾಗಿ ಉಳಿದು ಕುರುಕುಲದ ಗೂಡನ್ನು ಹೊಡೆದು ಒಡವಿ ಪುಡಿ ಮಾಡಿ ಈ ವೀಡಲ್ಲಿ ಚೆಲ್ಲಾಡಲೆಂದು ನನ್ನೊಬ್ಬನನ್ನು ಉಳಿಸಿ ಮಡಿದರು ನನ್ನ ಒಡನಾಡಿಗಳು. ನನ್ನೊಬ್ಬನನ್ನ ಉಳಿಸಿ ಮಡಿದರು ನನ್ನ ಒಡನಾಡಿಗಳು. ಈ ನಾಡಿನ ಒಡೆಯ ತನ್ನ ಬಂಧು ಬಾಂಧವರನ್ನಗಲಿ ಹತ್ತು ಹಂಬಲಿಸಿ ಕೊರಗಿ ಸಾಯಬೇಕೆಂದು ಆ 100 ಜನರ ತುತ್ತನ್ನು ನನಗುಣಿಸಿ ಅವರ ಶಕ್ತಿಯನ್ನೆಲ್ಲ ನನಗೆ ಧಾರೆ ಎರೆದು ಸೇಡಿನ ಧಾವಾಗ್ನಿ ಎಂಬ 100 ವಾಣಿಗಳಿಂದ ಶಕುನಿ
ಶಕುನಿ ಶಕುನಿ ಎಂಬ ವಿಧಾನವಿತ್ತು. ಒಬ್ಬೊಬ್ಬರಾಗೆ ಹತರಾದರು ಕೌರವೇಶ್ವರ, ಒಬ್ಬೊಬ್ಬರಾಗಿ ಹತರಾದರು. ಅವರ ಮೃತದೇಹ ಮೇಲಿನ ಸ್ಥಿರ ಶೂನ್ಯ ದೃಷ್ಟಿಯು ಎಂದಿಗೂ ನನ್ನ ಸ್ತುತಿಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಕಟುಕತನದಿಂದ, ಭಯಂಕರ ಬಡಭಾಗ್ನಿಯಿಂದ ನೊಂದು ಬೆಂದು ಕೃಶವಾಗಿರುವ ನನ್ನೀ ಶರೀರವನ್ನು ಹಣುಹಣುವಾಗಿ, ಚಿತ್ರ ವಿಚಿತ್ರವಾಗಿ, ತುಂಡು ತುಂಡಾಗಿ ಕತ್ತರಿಸಿ ನೋಡಿದರೂ ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲುಳಿದಿಲ್ಲ ಕೌರವೇಶ್ವರ, ನನ್ನಲ್ಲುಳಿದಿಲ್ಲ. ದುಷ್ಟ ದುರ್ವಿಧಿಯ ಹಟ್ಟಾಸವನ್ನು ಮೆಟ್ಟಿ ಮರೆಯುತ್ತಿರುವ ದುಷ್ಟ ದುರುಳ ಧೂರ್ತ ದುರ್ಯೋಧನ, ನಾನು ಸಹ ನಿನ್ನ ಹಾಗೆ 99 ಜನ ಸಹೋದರರೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸಕಲ ಸಾಮಂತರಾದರಿಂದ ಹೋಲೈಸಿಕೊಳ್ಳುತ್ತಾ ಗಾಂಧಾರ ದೇಶದ ರತ್ನ ಸಿಂಹಾಸನವನ್ನೇರಿ ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ದುರ್ಯೋಧನ, ನಿನ್ನ ದುಷ್ಕೃತ್ಯದಿಂದ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ಚಿಂತೆ ಇಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ನೀನು ಮಾಡಿದ ಅಪಕೃತ್ಯಗಳನ್ನು, ಕೈ ಘಟನೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಂದೆ ಹಡಿಯಿಟ್ಟರೆ ಅವು ಭವಿಷ್ಯವಾಗುವುದೆಂಬ ಹಿರಿಯರ ಆರ್ಯೋಕ್ತಿಯನ್ನನುಸರಿಸಿ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂಥ ಮೋಸಗಾರನನ್ನ ಮೋಸದಿಂದಲೇ ನಾಶ ಮಾಡಬೇಕೆಂದು ನಿರ್ಧರಿಸಿ ಅಡಿಗಡಿಗೂ ನಿನ್ನನ್ನು ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ನಡೆಸಿದನು. ಇನ್ನು ಮುಂದೆ ಹಸ್ತಿನಾವತಿಯ ಮಹಾದ್ವಾರದಿಂದ ಕುರುಕ್ಷೇತ್ರದ ಮಹಾದ್ವಾರದವರೆಗೆ ರಕ್ತದ ಕೋಡಿಯನ್ನು ಏರ್ಪಡಿಸಿ ಆ ರಕ್ತದ ಮಡುವಿನಲ್ಲಿ ನಿನ್ನ ರತ್ನ ಸಿಂಹಾಸನವನ್ನು ಮುಳುಗಿಸಿ ನಿನ್ನ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೆಬ್ಬಿಸಿ ನಿನ್ನ ಬಂಧು ಮಿತ್ರನ ಸಹಿತ ನಿನ್ನ ವಂಶವನ್ನು ನಿರ್ವಂಶ ಮಾಡುವ ತನಕ ಎಲ್ಲಿಯ ನಿದ್ರೆ, ಎಲ್ಲಿಯ ನೆಮ್ಮದಿ, ಇನ್ನೆಲ್ಲಿಯ ಶಾಂತಿ? ನನಗೆ ಶಾಂತಿ ವಿಶ್ರಾಂತಿಗಳು ಸಿಗಬೇಕಾದರೆ ಯಾವ ನಿನ್ನ ಸತಿ ಭಾನುಮತಿ ಮುಂಡೆಯಾಗಿ ಮಂಡೆಗೆದರಿ ಚಿನ್ನ ಭಿನ್ನವಾದ ನಿನ್ನ ರುಂಡ ಮುಂಡದ ಮೇಲೆ ಬಿದ್ದು ಗೋಳಾಡುವುದನ್ನು ಎಂದು ನನ್ನೀ ನಯನಗಳಿಂದ ನೋಡುವೆನೋ
ಅಂದೆ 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 ನನ್ನ 99 ಮಂದಿ ಸಹೋದರರ ಆತ್ಮಕ್ಕೆ ಶಾಂತಿ, ಈ ಶಕುನಿಗೆ ವಿಶ್ರಾಂತಿ. ಅಣ್ಣ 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 ಅದು ಅದು ನಿನ್ನ ಕತ್ತಲೆಯ ದಿಗಂತ ಕಾರಾಗೃಹದಲ್ಲಿ ನರಳುತ್ತಾ ಚೀರುತ್ತಾ ಸತ್ತ ನನ್ನ ಸಹೋದರರ ಭೂತ ಪಿಶಾಚಿಗಳ ಆರ್ತನಾದ. ಹಳಬೇಡಿರಿ ಹಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರಿ ಹಳಬೇಡಿರಿ ಹಳಬೇಡಿರೋ ಎಲ್ಲ ಹತಭಾಗ್ಯ ಸಹೋದರರೇ. ಉಳಿದಿರುವೆನು ಹಳಬೇಡಿರಿ ಹಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರಿ ಹಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ. ಉಳಿದಿರುವೆನು ನಾನು ಸಮಯವ ಸಾಧಿಸಿ ಶತ್ರು ಸುಯೋಧನನ ಸೋದರ ಸಹಿತ ಹತ ಮಾಡಿ ಸೋದರ ಸಹಿತ ಹತ ಮಾಡಿ ಹಳಬೇಡಿ ಉಳಿದಿರುವೆನು ನಾನು ಸೋದರರೇ, ಹಳಬೇಡಿರಿ ಹಳಬೇಡಿರಿ. ಕೆರಳಿಸಿ ಪಾಂಡವರ ಕೌರವ ಯೋಧರ ನರಕಳ ಭಾರವನು ರಣದಿ ನರಕಳ ಭಾರವನು ರಣದಿ ಹಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು
ನಿಮಗಾಗಿ ಆ, ನಿಮಗಾಗಿ ಸೋದರರೇ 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 ಹಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ. ಆ ದುರ್ಯೋಧನನ 99 ಸಹೋದರರ ಚಿನ್ನ ಮುಂಡಗಳಿಂದ ಆ ನರಕದಲ್ಲಿಯೇ ನಿಮಗೆ ನಿರಾಂಜನ ಮಾಡಿಸುವೆನು. ಎಲ್ಲವೋ ಮೂರ್ಖ ಕೌರವ, ಶಕುನಿ ಎಂದರೆ ಅರ್ಥವೇನಾದರೂ ಬಲ್ಲೆಯೇನು? ಶಾ ಎಂದರೆ ಶಸ್ತ್ರಾಸ್ತ್ರವಿಲ್ಲದೆ, ಕು ಎಂದರೆ ಕುರುಕುಲವನ್ನು, ನೀ ಎಂದರೆ ನಿರ್ನಾಮ ಮಾಡಿ, ಇದಕ್ಕೆ ಶಕುನಿ ಎಂದು ಹೆಸರು. ಈಗ ಶಕುನಿ ಎಂಬ 3 ಅಕ್ಷರದ ಮಧ್ಯದಲ್ಲಿರುವ ಕು ನಿರ್ಗಮಿಸಿದರೆ ಏನಾಗುವುದು? ನಿನ್ನ ಪಾಲಿಗೆ ನಾನು ಅದೇ ಆಗುತ್ತೇನೆ. ದುರ್ಯೋಧನ, ನೀನು ಆ ನರಕದಲ್ಲಿ ಪಡುವ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಂದಾಗುವ ಹಿಂಸೆಯು ಅತಿ ಭಯಾನಕ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟಿಸಿರು ಬಿಡುವವರಿಲ್ಲದಂತೆ ಮಾಡಿ ಆ ನರಕದ ಮಾರ್ಗವನ್ನೇ ಹಿಡಿಸುವೆನು, ನರಕದ ಮಾರ್ಗವನ್ನೇ ಹಿಡಿಸುವೆನು. ನಿನಗೆ ಶಕುನಿ, ನಿನಗೆ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಈ ಏಕಯ್ಯ ವಸಿದ ಎಬ್ಬುಲಿಯಂತೆ ಆರ್ಭಟಿಸುತ್ತಿರುವೆ. ಹೇಳು ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳ್ಪಲಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲ. ಆದರೆ ಈ ಜ್ಞಾತಿ ಹಿಂಸೆ, ಸಂಯುತ ಕಲಹ, ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೆಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿಬಿಟ್ಟೆನು. ಕೃಷ್ಣನ ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ. ಬಿಡೋ ಸುಯೋಧನ. ಅಗ್ರಜ, ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳಿನ ಪ್ರಾರ್ಥ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ,
ಸಹೋದರ, ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುವುದಿಲ್ಲ. ಏಕೆ? ಆಗಲೇ ರಾಜಪ್ರಸಾದವನ್ನು ದಾಟಿ ಓ ಹರಿದ್ರನಾದ ವಿದುರನ ಮನೆಯಲ್ಲಿ ಆಚರಿಸಿರುವನಂತೆ ಅವನದೆಷ್ಟು ಅವಹೇಳನ! ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಅದು ಅಲ್ಲದೆ ವಿದುರನಂತಹ ಭಕ್ತರು ಮತ್ಯಾರಿರುವರು ಹೇಳು ಆತನಿಗೆ? ಈ ದಿನ ಆತನ ಸತ್ಕಾರವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬರುವನು. ನಡೆ, ನೀನು ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಛೇ, ನನಗೊಪ್ಪದು ಒಪ್ಪದು ಒಪ್ಪದು. ಸಹೋದರ, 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 ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೊಂದೊಂದು ಸಾರಿ ದುಸ್ಸಾಹಸವೇ ಸರಿ. ನೋಡಿದೆಯಾ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನ? ಮದಗಜಗಳೆಷ್ಟೇ ಇದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ. ಮಾವ, ಈಗ ಕೃಷ್ಣನ ಮಾತಿಗೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನಾದ ವಿದುರನ ಮೃಕುಜೋಪಡಿಯನ್ನು ಆಚರಿಸುತ್ತಿದ್ದನೆ. ಪ್ರಾರಂಭದಲ್ಲಿ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೇ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ? ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ? ಅವನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವತರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವುದು. ಕೌರವೇಶ್ವರ, ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದರು. ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರನನ್ನು ಸುರಪಾನ ಪ್ರಮತ್ತನನ್ನಾಗಿ ಮಾಡಿ ರಾಜ್ಯ ಲಕ್ಷ್ಮಿಯನ್ನು ಕೈವಶ ಮಾಡಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕುರುರಾಜ. ಮಾವ, ಹಾಗಾದರೆ ನನ್ನನ್ನೇಕೆ ಆ ದ್ವಾರಕೆಗೆ ಕಳುಹಿಸಿದೆ? ಆ ನಂದಗೋಪಾಲನ ಮನೆಯ ಬಾಗಿನಲ್ಲಿ ಈ ದುರ್ಯೋಧನಿಗೆ ಸಹಾಯ ಬೇಡುವುದು ಉಚಿತವಾದ ಕಾರ್ಯವೋ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕೆತ್ತ ಬಳಿಕ ಅದರೊಡನೆ ಸುಲಭವಾಗಿ ಸರಸವಾಡಬಹುದಲ್ಲವೇ? ಕೌರವೇಶ್ವರ, ಮಾವ, ಕೃಷ್ಣನಿಗಿಂತಲೂ ಅವನ ವಿಜಯೋನ್ಮತ್ತವಾದ ಯಾದವ ಸೈನ್ಯವು ನಿನಗೆ ಎಷ್ಟು ಅವಶ್ಯಕವಾಗಿತ್ತು? ಇತ್ತು ಮಾವ. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ, ನೀನು ನನಗೆ ಬೇಡ, ನಿನ್ನ ವಿಜಯೋನ್ಮತ್ತವಾದ ಯಾದವ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಹೌದು ಮಾವ. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗುವುದು ಕೌರವೇಶ್ವರ. ಏಕೆ? ಅವರೆಲ್ಲರೂ ಅವನ ಆಜ್ಞಾಧಾರಿಗಳು. ಆಹಾ. ನೀನೇನಾದರೂ ಕೃಷ್ಣನ ಶಾಂತಿ ಸಂಧಾನಕ್ಕೆ ಒಪ್ಪಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಹೌದಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಅವರ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದು ಎಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚಲಾಂಜಲಿಡುವುದು ನಿನಗುಚಿತವಲ್ಲ. ಪಾಂಡವರಿಗೆ ರಾಜ್ಯದ ಮೇಲಿನ ಹಂಬಲವಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ಧೈರ್ಯವೃತ್ತಿ ಏಕೆ? ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದ ಸೋಮಲ ರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯೂರುವಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಕುರುಪತಿ, ಹೇಳು ಮಾವ. ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಮಾವ, ಆಗಲೇಬೇಕು. ಅದಕ್ಕೆ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಸಾರ್ವಭೌಮ, ಹೇಳು ಮಾವ. ಸಮಯ ಬಂದಾಗ ತಿಳಿಸುತ್ತೇನೆ. ಮಾವ, ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಅರೆ ಮಾವ, ಹೋಗೋಣ. ನಡೆ ನಡೆ, ಕುರುಕುಲದ ರಣಕಲಿ ನೀನಾಗುವೆ ರಣರಂಗದಲ್ಲಿ ನರಬಲಿ. ವಾರ್ಗರವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೆಪ್ಪಿಸಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ತರೆಯನ್ನು ಬಿಳಿಯುವಂತೆ ಮಾಡಿ ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ನಿನ್ನ ಕುರು ಸಾಮ್ರಾಜ್ಯವು ಸಿಕ್ಕಿ ಕೊಚ್ಚಿ ಹೋಗುವಂತೆ ಮಾಡುವೆನು. ಎಲ್ಲ ಪಾಪಿ ದುರ್ಯೋಧನ, ಅಧಿಕಾರವಂತೆ ಅಧಿಕಾರ, ಇನ್ನೆಷ್ಟು ದಿನ ನಿನ್ನ ಅಧಿಕಾರ? ಅಧಿಕಾರ ಅಧಿಕಾರ ನನ್ನದೆಂದು ಹುಟ್ಟಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಅಧಿಕಾರ ನಿನ್ನದೆಂದು ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದಿದೆ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದಿದೆ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ, ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ದುರ್ಯೋಧನ, ಅಧಿಕಾರ ಅಧಿಕಾರ ನನ್ನದೆಂದು ಹುಟ್ಟಿ ಮೆರೆಯುವೆ. ಆ
ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ಈಶ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಧನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಶೂರಧನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು. ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ರುಂಡ ಮುಂಡ ತುಂಡು ಗೈವನು. ತನ್ನ ಗದೆಯಿಂದ ರುಂಡ ಮುಂಡ ತುಂಡು ಗೈವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಗೌರವ, ಅಧಿಕಾರ, ಅಧಿಕಾರ ನಿನ್ನದೆಂದು ಹುಟ್ಟಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ರಮಣ ಕೃಷ್ಣ ರಮಣ ಶ್ಯಾಮಲಕಾಯ ಕೃಷ್ಣ ಸ್ವಾಮಿ ರಮಣ ಕೃಷ್ಣ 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 ಮೌನೇಂದ್ರ ಭೂತ ಕಾಮ ಸಂಪೂರ್ಣ ಕಾಮ ವಾಸುದೇವ ಮೌನೇಂದ್ರ ಭೂತ ನಾಮ
ವಾಸುದೇವ ಪರಮಾತ್ಮ ಮುನಿಕುಲ ಕೃಷ್ಣ ರಮಣ ಕೃಷ್ಣ ಕೃಷ್ಣ ರುಕ್ಮಿಣಿ ಲೋಲಾ ವಾರಿ ಜಮಾಲಾ ವಾಸುದೇವ ರುಕ್ಮಿಣಿ ಲೋಲಾ ವಾರಿ ಜಮಾಲಾ ರುಕ್ಮಿಣಿ ಲೋಲಾ ವಾರಿ ಜಮಾಲಾ ರುಕ್ಮಿಣಿ ಲೋಲಾ ಪರಿತ ಮಾಲಾ ಕೃಷ್ಣ ರುಕ್ಮಿಣಿ ಲೋಲಾ ವಾರಿ ಜಮಾಲಾ ವಾಸುದೇವ ರುಕ್ಮಿಣಿ ಲೋಲಾ ವಾರಿ ಜಮಾಲಾ ವರಗುಣ ಕ್ರೀಡಾ ಗೋಪಾಲ ವರಗುಣ ಕ್ಷೀರಾ ಕಮಲ ಕಾಯೋ ಕೃಷ್ಣ ಬಾಲೆ ಕಮಲ ಕಮಲ ಕಾಯ ಕೃಷ್ಣ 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 ಪರಮಾತ್ಮ ನಾನು ಮಾಡಿದ ಫಲವು ವಿಶೇಷವಾಗಿರುವುದು. ಯಾವಾತನ ಮಂಗಳ ಸ್ವರೂಪನು, ಯಾವಾತನನ್ನು ನೋಡಲು ಹಗಲಿರಲು ಕೂಡ ಋಷಿಮುನಿಗಳು ಪ್ರಾರ್ಥನೆಯನ್ನು ಸಲ್ಲಿಸುವರು. ಯಾವಾತನು ಜಗತ್ತಿಗೂ ಸಾಕಾಲ ಆಧಾರಕರ್ತನು, ಆತನನ್ನು ಹಗಲಿರಲು ಜ್ಞಾನದಿಂದ ಸ್ಕಾರ ಶಕ್ತಿಗಳ ಸಾಧಕನಾಗಿ, ಭೌತಿಕ ಶಕ್ತಿಗಳ ಅತೀತ್ವಗಳ ಶಕ್ತಿಗಳ ಸಂಪತ್ತಿನ ಶಕ್ತಿಗಳ ಸಾರಥ್ಯದಲ್ಲಿ ನಿಲ್ಲಿಸಿ ಹಗಲಿರಲು ಯಾವಾತನನ್ನು
ಮಂಗಳ ಸ್ವರೂಪನಾಗಿರುವ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣುವುದಕ್ಕೋಸ್ಕರವಾಗಿ ಹನವರತವು ಹೃದಯದ ಶಕ್ತಿಗಳ ಸಾರಥ್ಯದಲ್ಲಿ ಇಟ್ಟುಕೊಂಡಿರುವನು. ಪರಮಾತ್ಮ ವಾಸುದೇವ, ನಿನ್ನನ್ನು ಕ್ಷೀರದಿಂದ ಅಭಿಷೇಕ ಮಾಡೋಣವೆಂದರೆ ಕ್ಷೀರ ಸಾಗರದಲ್ಲಿಯೇ ತಾನು ಪೌಡಿಸಿರುವೆ, ಅಥವಾ ಫಲಪುಷ್ಪವಾದಿಗಳನ್ನ ಪಡೆದುಕೊಂಡು ನೈವೇದ್ಯ ಮಾಡೋಣವೆಂದರೆ ಸಕಲ ಭೂಮಂಡಲಕ್ಕೂ ತಾನೇ ಆಧಾರಕರ್ತನಾಗಿರುವೆ, ಅಥವಾ ಪರಮಾತ್ಮ ಆಭರಣಾದಿಗಳನ್ನು ತೊಡಿಸಿ ತಮ್ಮನ್ನ ಸಂತೋಷಪಡಿಸೋಣವೆಂದರೆ ಧನಕಾಧಿಪತಿಯಾಗಿರ್ತಕ್ಕಂಥ ಲಕ್ಷ್ಮಿಯಲ್ಲಿ ಅನಿರುಕ್ತನಾಗಿರುವೆ ತಂದೆ. ಇರುವುದೊಂದರೆ ಅದೇ ನಿನ್ನ ನಾಮ, ಅದೇ ನಿನ್ನ ನಾಮ ವಾಸುದೇವ, ಅದೇ ನಿನ್ನ ನಾಮ ಶಿವಭಕ್ತ. ಸಕಲ ಕವತಾರದ ಪುರುಷ ಪುರುಷೋತ್ತಮನ ತಂದೆ, ದಶವತಾರಗಳ ನೆತ್ತಿದ ದಶಮೋ ದಶವತಾರಗಳ ದಶಗುಣನ ಗುಣ ಕೃಷ್ಣ ವಸುದೇವ ಪರಮಾತ್ಮ. ಕಂಸಾಸುರನ ಸದೆ ಬಡಿದ ಗುಣ ಸಂತನ್ನ ಕಂಸಾಸುರನ ಸದೆ ಬಡಿದ ಗುಣ ಸಂಪನ್ನವೇ ದಶವತಾರಗಳ ದಶಭಕ್ತಿಗಳ ನೇತ್ರವಿಷಯ ವೀರ ಪೃಥ್ವಿಧಾರ ಕನಕ ಗುಣತಾರ ಕೃಷ್ಣ ಅಪ್ಪ ದಶವತಾರಗಳ ರುಕ್ಮಿಣಿ ಲೋಲಾ ಶಿಕ್ಷಕನಾವ ಶಿಷ್ಟ ರಕ್ಷಕ ಪ್ರಭುವೇ, ಶಿಷ್ಟ ಶಿಕ್ಷಕನಾವ ಶಿಷ್ಟ ರಕ್ಷಕ ಪ್ರಭುವೇ, ದುಷ್ಟ ಶಿಕ್ಷಕನಾವ ಶಿಷ್ಟ ರಕ್ಷಕ ಪ್ರಭುವೇ, ದಶಗುಣ ಮೂಲ ವಿಜಯ ವಿಧಾಮ, ದಶಗುಣ ಮೂಲ ವಿಜಯ
ವಾಸುದೇವ ಭಾವ. ಕೃಷ್ಣ ರುಕ್ಮಿಣಿ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ದೂತನಾಗಿ ಬರುತ್ತಿರುವನಂತೆ. ಆ ಕೌರವೇಂದ್ರನ ಬಳಿಗೆ ದೂತನಾಗಿ ಬರುತ್ತಿರುವಾಗ ಪಾಮರನಾದ ನನ್ನನ್ನು ಸ್ಮರಿಸಿಕೊಳ್ಳುವನಿ ವಾಸುದೇವ. ಇಲ್ಲ ಇಲ್ಲ, ನಿನ್ನ ದರ್ಶನವಾಗುವ ತನಕ ನಾನು ಕ್ಷೀರದಿಂದಲೇ ಪ್ರಾಣವರಿತಿರುವಂತಹ ಈ ಸಂದರ್ಭವು ನಿನ್ನ ದೃಷ್ಟಿಯ ಪ್ರಾಕೃತಿಕ ಶಕ್ತಿಗಳ ಮೂಲಕ್ಕೆ ಬಾರದೋಯಿತಿ ವಾಸುದೇವ, ಬಾರದೋಯಿತಿ. ಹೀಗೋ ಹೀಗೋ ಆ ಕ್ಷೀರ ಮಾತೆಯಾಗಿರುವಂತಹ ತಾಯಿಯಿಂದಲೇ ಪ್ರಾಣ ಹೊರೆಯುತ್ತಾ ನಿನ್ನ ಸ್ಮರಣೆಯಲ್ಲೇ ನಾನು ಜೀವಿಸುತ್ತಾ ನಿನ್ನ ಧ್ಯಾನದಲ್ಲಿ ಪ್ರತ್ಯಕ್ಷನಾಗುವ ತನಕ ನಾನು ಕಾದು ಕುಳಿತಿರುವುದು ವಾಸುದೇವ, ಕಾದು ಕುಳಿತಿರುವುದು. ಪರಮಾತ್ಮ ವಾಸುದೇವ, ಮೊರೆ ಕೇಳಿ ಬಾರೆಯ ಮುರಾರಿ, ಭಕ್ತನ ಮೊರೆ ಕಾಲಿಸಿ ಶೌರಿ. ಮೊರೆ ಕೇಳಿ ಬಾರೆಯ ಮುರಾರಿ, ಭಕ್ತನ ಮೊರೆ ಕಾಲಿಸಿ. ಧನ್ಯನಾದೆನು. ಈ ನನ್ನ ಜನ್ಮವು ಸಾರ್ಥಕವಾಯಿತು ತಂದೆ, ಸಾರ್ಥಕವಾಯಿತು ವಾಸುದೇವ. ಪರಮಾತ್ಮ
ಪ್ರಥಮ ಬಂಧನವಯ್ಯ ಪರಮ ಪುರುಷ ದಶವಂಧನವಯ್ಯ ದಶರಥ ರಾಮನಮ್ಮ ಶತವಂಧನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿದಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ಬಂಧನವಯ್ಯ ಕೋವಿದರ ಕರಸ ಕೃಷ್ಣ ಮುಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ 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 ಕೃಷ್ಣ ಕೃಷ್ಣ ಮಂದಿರಾದಿ ಅರಿಸಿದೆಯೋ ಕಂದತ ಅರಿಸಿದೆಯೋ ಕಂದತ ಬೆಳಗಿದೆ ಮಂದಿರಾದಿ ವಾಸುದೇವ ಪರಮಾತ್ಮ ಬಂದೆಯ ಪರಮಾತ್ಮ ವಾಸುದೇವ, ಈ ನನ್ನ ಜನ್ಮವು ಸಾರ್ಥಕವಾಯಿತು.
ಅದಕ್ಕಲ್ಲದೆ ಘನಶಕ್ತಿಗಳ ತಾರಕ ಅದ್ವೈತ ಗಣಗಳು ಗುಣ ಸಂಪನ್ನನು ನೀನು. ಅಖಿಲಾಂಡ ಕೋಟಿ ದಶಮತಾರಗಳ ದಶಭಕ್ತಿ ನಲದಿತ್ರನು ನೀನು. ಅಪ್ಪ, ಈ ಬಡವನ ಮರೆಯೂ ತನಗೆ ಕೇಳಿಸುತ್ತೇ ತಂದೆ. ಪರಮಾತ್ಮ, ಈ ನಿನ್ನ ಪಾದ ಸ್ಪರ್ಶದಿಂದ ವಿದುರನ ಕುಟ್ಟಿರವು ಪಾವನವಾಯಿತು. ನಿನ್ನ ದರ್ಶನದಿಂದ ನಾನು ಧನ್ಯನಾದೆನು ವಾಸುದೇವ, ಧನ್ಯನಾದೆನು. ವಿದುರ, ಪರಮಾತ್ಮ, ನಿನ್ನ ಕೊಂಡಾಟವೂ ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳವಾಗಿ ದಣಿದು ಬಂದಿರುವೆನು. ಮೊದಲು ನನಗೇನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ, ಇಡೀ ಪ್ರಪಂಚವನ್ನು ತನ್ನ ಉದರದಲ್ಲಿಟ್ಟುಕೊಂಡು ಪರಿಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನು ನಿನಗೇನು ಕೊಡಬಲ್ಲೆ ವಾಸುದೇವ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆತಂದಿತು. ವಿದುರ, ನೀನೇನು ಸಾಮಾನ್ಯನಾದ ಭಕ್ತನೇ? ಪರಮಾತ್ಮ, ಒಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ವಿದುರ, ಒಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿಂದಯ ವನವ ಬಿಡು, ಬಲ್ಲೆ ನಿಂದಯ ವನವ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಎತ್ತ ಹೋದರು ಮನ ಎತ್ತಲೆ ಬಾಗುವುದು. ಎತ್ತ ಹೋದರು ಮನ ಎತ್ತಲೆ ಬಾಗುವುದು. ಶಕ್ತನೆಂದೆನಿಸಿದ ವಿದುರ, ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಭಕ್ತನೆ ನಿನಗಿಂತ ಉತ್ತಮನೆ ನೀವನೆ. ಭಕ್ತನೆ ನಿನಗಿಂತ ಉತ್ತಮನೆ ನೀವನೆ. ಭಕ್ತನೆ ನಿನಗಿಂತ ಉತ್ತಮನೆ ನೀವನೆ. ಬಲ್ಲೆ ನಿನ್ನಯ ಮನವ, ಬಲ್ಲೆ ನಿನ್ನಯ ಮನವ. ವಿದುರ, ಪರಮಾತ್ಮ, ಸತತವೂ ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೆ ಮೊದಲು ನನಗೇನಾದರೂ ಆಹಾರವನ್ನು ಕೊಡುವಿದುರ. ಪರಮಾತ್ಮ, ಅರ್ಧ ದೇಹವೇ ನಿನ್ನದಾಗಿರುವಾಗ ಆ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ವಾಸುದೇವ? ಏನು ಕ್ಷೀರವೇ? ಹೌದು ಸ್ವಾಮಿ. ಕ್ಷೀರವು ನನಗೆ ಅತ್ಯಂತ ಪ್ರಿಯವಾದ ಆಹಾರವಲ್ಲವೇ? ಹಿಂದೆ ಕುಚೇಲನು ಬಹು ಭಕ್ತಿಯಿಂದ ತಂದಿತ್ತ ಒಂದು ಏಡಿ ಅವಲಕ್ಕಿಯ ಸಾರವು ಆಹಾ ವಿದುರ, ಈಗಲೂ ಜ್ಞಾಪಕಕ್ಕೆ ಬರುತ್ತಿರುವುದು. ಹಿಂದೆ ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಲ್ಪಟ್ಟಿದ್ದ ಹಣ್ಣುಗಳ ರುಚಿಯು ಈಗಲೂ ಸವಿದಂತಿರುವುದು. ವಿದುರ, ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದದ್ದು. ಅದನ್ನೇ ಕೊಡು ವಿದುರ. ಪರಮಾತ್ಮ,
ಏಕೆ ವಿದುರ, ಏಕೆ ತಮಕ ಪಡುತ್ತಿರುವೆ? ಅಖಿಲಾಂಡ ಕೋಟಿ ದಶವತಾರಗಳ ದಶಭಕ್ತಿ ಧರನೇತ್ರ ನೀನು ನನ್ನನ್ನೇನು ಪರೀಕ್ಷಿಸುತ್ತಿರುವೆ ವಾಸುದೇವ? ಇದ್ದ ಕ್ಷೀರವನ್ನು ತಮಗೆ ಅರ್ಪಿಸಿ ಅನಂತರ ನಾನು ನಿನ್ನಯ ಪ್ರಸಾದ ರೂಪವಾಗಿ ಎಲ್ಲವನ್ನೂ ಕೂಡ ಸೇವಿಸಿದನಲ್ಲ ವಾಸುದೇವ, ಇದೇನು ಪರೀಕ್ಷಿಸೆಯ? ವಿದುರ, ನನಗರ್ಪಿತವಾದ ಮೇಲೆ ತಳಭಾಗದಲ್ಲಿ ಶೇಷವಿರಲೇಬೇಕಲ್ಲವೇ? ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಆಗಲಿ ವಾಸುದೇವ, ಆಗಲಿ. ನೋಡಿದೆಯ ವಿದುರ, ತಳಭಾಗದಲ್ಲಿ ಶೇಷವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನು ಎಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ತಳಭಾಗದಲ್ಲಿರುವ ಕ್ಷೀರವು ತಮ್ಮ ತುದಿನಾಲಿಗೆಯೂ ಕೂಡ ಸ್ಪರ್ಶಿಸುವಂತಿಲ್ಲವಲ್ಲ ವಾಸುದೇವ? ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು. ವಾಸುದೇವ, ಧನ್ಯ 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 ನಾನು. ವಿದುರ, ಪರಮಾತ್ಮ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ವಾಸುದೇವ, ನಿನ್ನ ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ಅದು ಅಲ್ಲಿ ನೋಡು. ಧನ್ಯನಾದನು ವಾಸುದೇವ, ಧನ್ಯನಾದನು. ಕಸ್ತೂರಿ ತಿಲಕವನ್ನರ್ಚಿಸಿ ಕೌರವೇಂದ್ರಾದಿಗಳು ನಿನ್ನ ಸ್ಮರಿಸುತ್ತಾ ಕೃಷ್ಣ ವಸುದೇವ ಬಾಲ ಕ್ಷೀರಸಾಗರ ಶಯನವೇ ಕ್ಷೀರಸಾಗರ ಶಯನವೇ ವಸುದೇವ ಕೃಷ್ಣ ಕೃಷ್ಣ ದಶವತಾರಗಳ ನೆತ್ತಿದ ಪ್ರಥಮದ ಮಸ್ತನವತಾರದಲ್ಲಿ ಅಪ್ಪ ಪ್ರಥಮನವತಾರದ ಮಸ್ತನವತಾರದಲ್ಲಿ ವೇದಗಳಿಂದ ಉದ್ಧರಿಸಿದ ಭಗವತಿನ ಗುಣಗಂಭೀರನ ಗುಣವೇ ಕೃಷ್ಣ ಕೃಷ್ಣ ಕೂರ್ಮನವತಾರದಲ್ಲಿ ಸುರರಿದ ಮೃತಮಂಗರದ ಘನ ಗುಣಗಂಭೀರ ಸುರನೇ ಕೃಷ್ಣ ಕ್ಷೀರಸಾಗರ ಶಯನ ದಶವತಾರಗಳ ದಶಮೂಲದ ದಶವತಾರಗಳ ದಶತಾರಗಳ ಕ್ಷೀರಸಾಗರ ಶಯನ
ಕ್ಷೀರ ಸಾಗರ ಶೇನನಾದ ನೀನು ನನ್ನನ್ನು ಕೃಪಾರ್ಥನನ್ನಾಗಿ ಮಾಡಿದೆ. ನನ್ನನ್ನು ಕೃಪಾರ್ಥನನ್ನಾಗಿ ಮಾಡಿದೆ ವಾಸುದೇವ, ಕೃಪಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರು ಧನ್ಯರಲ್ಲವೇ ತಂದೆ, ಧನ್ಯರಲ್ಲವೇ? ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆ. ಪರಮಾತ್ಮ ಪರಮಾತ್ಮ ಭಕ್ತರಾದ ಪಾಂಡವರಿಗೆ ಧೋತತ್ವವನ್ನು ವಟಿಸಿ ಭಕ್ತ ರಕ್ಷಕರೆಂದು ಬಿರುದನ್ನು ಪಾಲಿಸಿದೆಯಾ? ಪರಮಾತ್ಮ ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರು ಧನ್ಯರು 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 ತಂದೆ. ಪರಮಾತ್ಮ ಪರಮಾತ್ಮ ನಾನೆಂದು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ನೀನೂ ಅಲ್ಲಿಗೆ ಬಾ. ಅಲ್ಲಿ ಎಂದೂ ನಡೆಯದ ಒಂದು ವಿಚಿತ್ರವು ನಡೆಯುವುದು, ನೀನೂ ಸಹ ನೋಡುವಿಯಂತೆ. ಆಗಲಿ ವಾಸುದೇವ. ಜಗದ ಜೀವನದ ಜಗದ ಜೀವಾತ್ಮನು ನೀನೇ ಕೃಷ್ಣ. ಜಗದ ಜೀವನದ ತನು ನೀನೇ
ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಬಲ್ಲವರಾರು ಜಗದ ಜೀವರ ಬಲ್ಲವರಾರು ಜಗದ ಜೀವರ ಭವನದ ತಿರುವಿನ ಭ್ರಾಂತಿಯ ನಗರ ಭವನದ ತಿರುವಿನ ಭ್ರಾಂತಿಯ ನಗರ ಭವರೋಗ್ಯ ವೈದ್ಯ ಜಗದ ಪರಿಪಾಲ ಭವರೋಗ್ಯ ವೈದ್ಯ ಜಗದ ಪರಿಪಾಲ ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ಜಗದ ಜೀವಾತ್ಮನು ನೀನೇ